ಇವತ್ತು ಅನ್ನ ಸಂತರ್ಪಣೆ ಪುನೀತ್ ಅಭಿಮಾನಿಗಳಿಗಾಗಿ ರಾಜ್ ಕುಟುಂಬದಿಂದ ಆಯೋಜನೆಗೊಂಡಿದೆ. ಅನ್ನ ಸಂತರ್ಪಣೆಗೆ ಕ್ಯೂ ನಿಂತಿದ್ದಾರೆ ಅಭಿಮಾನಿಗಳು. 1 ಕಿಲೋಮೀಟರ್ ಸಾಲು ಗಟ್ಟಿ ನಿಂತಿದ್ದಾರೆ ಅಪ್ಪು ಅಭಿಮಾನಿಗಳು. ಅರಮನೆಯತ್ತ ಹರಿದು ಬರ್ತಾ ಇದೆ ಅಭಿಮಾನಿ ಸಾಗರ. ಕೆಲವೇ ಕ್ಷಣಗಳಲ್ಲಿ ಅನ್ನ ಸಂತರ್ಪಣೆ ಶುರುವಾಗಲಿದೆ. ಅಪ್ಪು ನಮ್ಮನ್ನ ಅಗಲಿ ಇವತ್ತಿಗೆ 12 ದಿನ. ರಾಜ್ ಕುಟುಂಬ ಅಪ್ಪು ಅಭಿಮಾನಿಗಳಿಗಾಗಿ ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಇನ್ನೇನು ಕೆಲವೇ ಕೆಲ ಕ್ಷಣಗಳಲ್ಲಿ ಅನ್ನ ಸಂತರ್ಪಣೆ ಶುರುವಾಗಲಿದೆ. ಈಗಾಗಲೇ ಪುನೀತ್ ಅಭಿಮಾನಿಗಳು ಸಾಲುಗಟ್ಟಿ ನಿಂತಿದ್ದಾರೆ. ಪುನೀತ್ ಅಗಲುವಿಕೆಯ ನೋವಿನ ಭಾರದೊಂದಿಗೆ ಈ ಅನ್ನ ಸಂತರ್ಪಣೆಯಲ್ಲಿ ಭೋಜನ ಸ್ವೀಕರಿಸಿ ಪ್ರಸಾದದ ರೂಪದಲ್ಲಿ ನಾವು ಸ್ವೀಕಾರ ಮಾಡ್ತೀವಿ ಅಂತ ಈ ರೀತಿ ಸಾಲುಗಟ್ಟಿ ನಿಂತಿದ್ದಾರೆ. ಈಗಿನ್ನೂ 11 ಗಂಟೆ, ಈಗಲೇ ಸಾವಿರಾರು ಅಭಿಮಾನಿಗಳು ಸಾಲುಗಟ್ಟಿ ನಿಂತಿರುವಂತಹ ದೃಶ್ಯ ನೋಡ್ತಾ ಇದ್ದೀವಿ. ಸಾಗರೋಪಾದಿಯಲ್ಲಿ ಅಭಿಮಾನಿಗಳು ಅರಮನೆ ಮೈದಾನದತ್ತ ಧಾವಿಸ್ತಾ ಇದ್ದಾರೆ. ಮೆನು ಸಿದ್ಧ ಆಗಿದೆ, ಈಗಾಗಲೇ ಭೋಜನ ಕೂಡ ಸಿದ್ಧಪಡಿಸಿದ್ದಾಗಿದೆ. ಇನ್ನೇನು ಕೆಲ ಹೊತ್ತಿನಲ್ಲೇ ಅನ್ನ ಸಂತರ್ಪಣೆ ಶುರುವಾಗುತ್ತೆ. ಪೊಲೀಸ್ ಬಿಗಿ ಭದ್ರತೆಯೊಂದಿಗೆ ಅನ್ನ ಸಂತರ್ಪಣೆಗೆ ಸಕಲ ಸಿದ್ಧತೆಗಳಾಗಿದೆ. ಸ್ಕ್ರೀನ್ನ ಎಡಭಾಗದಲ್ಲಿ ನಾವು ಸಿದ್ಧ ಆಗಿರುವಂತಹ ಭಕ್ಷ್ಯ ಭೋಜನವನ್ನು ನೋಡ್ತಾ ಇದ್ದೀವಿ. ಇನ್ನು ಬಲಭಾಗದಲ್ಲಿ ಅನ್ನ ಸಂತರ್ಪಣೆಗೆ ಸ್ವೀಕರಿಸೋದಕ್ಕೆ ಬಂದಿರುವಂತಹ ಅಪ್ಪು ಅಭಿಮಾನಿಗಳನ್ನು. ಅಪ್ಪು ಅಗಲಿದ ದಿನದಿಂದ ಹಿಡಿದು ಪ್ರತಿನಿತ್ಯ ಒಂದು ಕ್ಷಣವೂ ಅವರನ್ನ ನೆನಪಿಸಿಕೊಳ್ಳದೆ ಇರುವಂತವರು ಇಲ್ಲೇ ಲಕ್ಷಾಂತರ ಮಂದಿ ಅವರ ದರ್ಶನವನ್ನು ಪಡೆದಿದ್ರು. ಇಲ್ಲೂ ಸಮಾಧಿಯ ಬಳಿ ಬರ್ತಿದ್ದಾರೆ. ಇವತ್ತು ಅನ್ನ ಸಂತರ್ಪಣೆಗಾಗಿ ಬಂದಿದ್ದಾರೆ ಅಭಿಮಾನಿಗಳು. ಪವರ್ ಸ್ಟಾರ್ ಪುನೀತ್ ಪುಣ್ಯಸ್ಮರಣೆಯ ಹಿನ್ನೆಲೆಯಲ್ಲಿ ಅಭಿಮಾನಿಗಳಿಗೆ ಇವತ್ತು ಅರಮನೆ ಮೈದಾನದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆರಂಭ ಆಗುತ್ತೆ. ಅಭಿಮಾನಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ಅದಕ್ಕೆ ಬೇಕಾದಂಥ ತಯಾರಿಗಳು ಕೂಡ ಈಗ ಆಲ್ರೆಡಿ ಶುರುವಾಗಿರೋದು ನಾವು ಗಮನಿಸ್ತಾ ಇದ್ದೀವಿ. ತ್ರಿಪುರ ವಾಸನೀಯ ಹಿಂಬದಿಯ ಗೇಟ್ನಲ್ಲಿ ಅಭಿಮಾನಿಗಳಿಗೆ ಒಳಗಡೆ ಬರೋದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ಸೊ ಇಲ್ಲಿಂದ ಒಳಗಡೆ ಬರುವಂಥ ಅಭಿಮಾನಿಗಳು ಒಂದು ಬ್ಯಾಚ್ ಅಂದರೆ ಗ್ರೂಪ್ ಥರ ಇಲ್ಲಿ ಒಳಗಡೆ ಬಿಡ್ತಾರೆ. ಇಲ್ಲಿ ಭರ್ತಿ ಆದಮೇಲೆ ಇನ್ನೊಂದು ಸೆಕ್ಟರ್ಗೆ ಕಳಿಸ್ಕೊಡ್ತಾರೆ. ಸೊ ಈಗ ಊಟ ಬಡಿಸೋದಕ್ಕೆ ಎಲ್ಲ ತಯಾರಿಗಳು ಕೂಡ ಈಗ ಆರಂಭ ಆಗಿದೆ. ತಯಾರಾದ ಅಡುಗೆಯನ್ನು ತಂದು ಹಾಲ್ನ ಒಳಗಡೆ ಬಡಿಸುವಂಥವ್ರು ಎಲ್ಲರೂ ಕೂಡ ಇಟ್ಕೊಂಡಿದ್ದಾರೆ. ಸೊ ನೀವು ಗಮನಿಸ್ಬೋದು, ಇಲ್ಲಿ ಈಗ ಆಲ್ರೆಡಿ ನಾನ್ ವೆಜ್ ಊಟವನ್ನು ಆಲ್ರೆಡಿ ತಂದು ಇಲ್ಲಿ ವ್ಯವಸ್ಥೆನ ಮಾಡ್ಕೊಳ್ತಾ ಇದ್ದಾರೆ ಬಡಿಸೋದಕ್ಕೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಅಭಿಮಾನಿಗಳು ಆಗಮಿಸ್ತಾರೆ. ಇದರ ಜೊತೆಗೆ ಬಡಿಸೋದಕ್ಕೂ ಕೂಡ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಬಡಿಸೋರು ಯಾರು ಮತ್ತು ಊಟ ಮಾಡೋರು ಯಾರು ಅನ್ನುವಂಥದ್ದು ಕನ್ಫ್ಯೂಸ್ ಆಗೋದು ಬೇಡ ಅನ್ನೋ ಕಾರಣಕ್ಕಾಗಿ ಬಡಿಸುವಂಥ ಎಲ್ರಿಗೂ ಕೂಡ ವೈಟ್ ಡ್ರೆಸ್ಸನ್ನು ಡ್ರೆಸ್ ಕೋಡ್ ರೀತಿ ಬಳಸಿರುವಂಥದ್ದು ನೀವು ಗಮನಿಸ್ಬೋದು. ಎಲ್ಲ ಪಾತ್ರೆಗಳನ್ನು ಕೂಡ ಬಡಿಸೋದಕ್ಕೆ ಬೇಕಾದಂತಹ ಪಾತ್ರೆಗಳ ವ್ಯವಸ್ಥೆಗಳು ಕೂಡ ಈಗ ಆಲ್ರೆಡಿ ಆಗಿದೆ. ಏನೀಗ ಅಲ್ಲೇ ಪ್ಲಾನ್ ಏನು ಮಾಡ್ಕೊಂಡಿದ್ರು, 11 ಗಂಟೆಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆರಂಭ ಆಗುತ್ತೆ ಅಂಥೇಳಿ ಅದಕ್ಕೆ ಬೇಕಾದಂಥ ತಯಾರಿಗಳು ಬಹುತೇಕ ಮುಕ್ತಾಯದ ಹಂತಕ್ಕೆ ಬಂದಿದ್ದಾವೆ. ಬಾಳೆಎಲೆ ಊಟವನ್ನೇ ಬಡಿಸಬೇಕು ಅನ್ನುವಂಥದ್ದು ಕುಟುಂಬಸ್ಥರ ಒಂದು ಬಯಕೆ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಬಾಳೆಎಲೆಯನ್ನು ಕೂಡ ತಂದು ಜೋಡಿಸ್ಕೊಂಡಿದ್ದಾರೆ. ಮತ್ತು ನೀರಿನ ವ್ಯವಸ್ಥೆ ದೊಡ್ಡ ಸವಾಲು, ಹಾಗಾಗಿ ಎಲ್ರಿಗೂ ಕೂಡ ಬಾಟ್ಲ್ನಲ್ಲೇ ವ್ಯವಸ್ಥೆ ಮಾಡಿದ್ದಾರೆ ಕುಡಿಯೋದಕ್ಕೆ. ಇಲ್ಲಿಂದ ಅಭಿಮಾನಿಗಳು ಹೊರಗಡೆ ಬಳ್ಳಾರಿ ರೋಡ್ಗೆ ಎಕ್ಸಿಟ್ ಆಗುವಂಥದ್ದು ನೋಡ್ಬೋದು. ಬಾಳೆಹಣ್ಣು ಕೊನೆಯದಾಗಿ ಊಟದ ಕೊನೆಯಲ್ಲಿ ಬಾಳೆಹಣ್ಣನ್ನು ಕೂಡ ನೀಡೋದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಸೊ ಸದ್ಯಕ್ಕೆ ಅಡುಗೆ ಬಡಿಸುವಂಥವರೆಲ್ಲರೂ ಕೂಡ ತಯಾರಾಗಿ ಕುಳಿತಿರುವಂಥದ್ದನ್ನು ನೀವು ಗಮನಿಸ್ಬೋದು. ಅಭಿಮಾನಿಗಳ ಆಗಮನಕ್ಕಾಗಿ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಅಭಿಮಾನಿಗಳು ಬರ್ತಿದ್ದ ಹಾಗೆ ಊಟ ಬಡಿಸುವಂಥ ಕಾರ್ಯಕ್ರಮ ಕೂಡ ಆರಂಭ ಆಗುತ್ತೆ. ಸದ್ಯಕ್ಕೆ ಪೊಲೀಸರು ಕೂಡ ಹಂತ ಹಂತವಾಗಿ ಅಭಿಮಾನಿಗಳನ್ನು ಊಟದ ಹಾಲ್ಗೆ ಬಿಡೋದಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಸೊ ಊಟಕ್ಕೆ ಬಡಿಸುವಂಥವರೇ ಸುಮಾರು 1000ಕ್ಕಿಂತ ಅಧಿಕ ಸಿಬ್ಬಂದಿಗಳನ್ನು ನಿಯೋಜನೆ ಕೂಡ ಮಾಡಿಕೊಂಡಿದ್ದಾರೆ. ಯಾಕಂದರೆ ಏಕಕಾಲಕ್ಕೆ 5000 ಜನರಿಗೆ ಊಟ ಬಡಿಸುವಂಥದ್ದು ಸ್ವಲ್ಪ ಚಾಲೆಂಜಿಂಗ್ ಕೆಲಸ ಇರುತ್ತೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಿಬ್ಬಂದಿಗಳನ್ನು ಕೂಡ ನಿಯೋಜನೆ ಮಾಡಿಕೊಳ್ಬೇಕಾಗತ್ತೆ.
ಆ ಕಾರಣಕ್ಕಾಗಿ ಎಲ್ರಿಗೂ ಕೂಡ ವೈಟ್ ಡ್ರೆಸ್ ಕೋಡನ್ನು ಕೂಡ ಮಾಡಲಾಗಿದೆ. ಇನ್ನೂ ಸಾಕಷ್ಟು ಜನ ಅಡುಗೆ ಬಡಿಸುವಂಥ ಸಿಬ್ಬಂದಿ ಎಲ್ಲರೂ ಕೂಡ ವೈಟ್ ಡ್ರೆಸ್ ಕೋಡನ್ನು ಹಾಕ್ಕೊಂಡು ರೆಡಿ ಆಗ್ತಾ ಇರುವಂಥದ್ದನ್ನು ಕೂಡ ನೀವು ಗಮನಿಸ್ಬೋದು. ಸೊ ಇದು ಊಟದ ಹಾಲ್ನ ಒಳಗಡೆ ಊಟ ಬಡಿಸೋದಕ್ಕೆ ಅಂತಿಮ ಹಂತದ ತಯಾರಿಗಳು ಕೂಡ ನಡೆದಿರುವಂಥದ್ದು. ಒಟ್ಟಿನಲ್ಲಿ ಅಭಿಮಾನಿಗಳಿಗೆ ಒಂದೊಳ್ಳೆ ಊಟ ಹಾಕಿಸ್ಬೇಕು ಅನ್ನುವಂಥ ಬಯಕೆ ಪುನೀತ್ ರಾಜ್ಕುಮಾರ್ಗೂ ಕೂಡ ಇತ್ತು. ಇದರ ಜೊತೆಗೆ ಕುಟುಂಬದವರು ಕೂಡ ಈ ರೀತಿಯಲ್ಲಿ ನೆರವೇರಿಸುವಂಥ ಪರಿಸ್ಥಿತಿ ಬಂತಲ್ಲ ಅನ್ನುವಂಥ ಬೇಸರ ಕೂಡ ಇದೆ. ಆದರೆ ಅಭಿಮಾನಿಗಳಿಗೆ ಪುನೀತ್ ಅವರ ಬಯಕೆಯನ್ನು ಈಡೇರಿಸ್ತಾ ಇದ್ದೀವಿ ಅನ್ನುವಂಥ ಒಂದು ತೃಪ್ತಿ ಕೂಡ ದೊಡ್ಡಮನೆ ಕುಟುಂಬಕ್ಕೆ ಇದೆ. ಹಾಗಾಗಿ ಅಭಿಮಾನಿಗಳು ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು, ಶಾಂತಿಯುತವಾಗಿ ಬಂದು ಅನ್ನ ಸಂತರ್ಪಣೆಯನ್ನು ಸ್ವೀಕರಿಸಿ ತೆರಳಬೇಕು ಅನ್ನುವಂಥ ಮನವಿಯನ್ನು ಕೂಡ ಕುಟುಂಬದವರು ಮಾಡಿಕೊಂಡಿದ್ದಾರೆ. ಸೊ ಈಗ ತಯಾರಿಗಳೆಲ್ಲವೂ ಕೂಡ ಮುಗಿದಿದೆ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆರಂಭ ಆಗತ್ತೆ. ಕ್ಯಾಮರಾಮನ್ ನವೀನ್ ಪೂಜಾರಿ ಜೊತೆಗೆ ಮಾರುತೇಶ್ ಹುಣಸನಹಳ್ಳಿ, ಏಷ್ಯಾನೆಟ್ ಸುವರ್ಣ ನ್ಯೂಸ್, ಬೆಂಗಳೂರು. ಅಭಿಮಾನಿ ದೇವರುಗಳಿಗಾಗಿ ಅನ್ನ ಸಂತರ್ಪಣೆ. ಅಪ್ಪು ಫ್ಯಾನ್ಸ್ಗೆ ಅನ್ನ ಸಂತರ್ಪಣೆಗೆ ಬಾಳೆ ಎಲೆ ಕೂಡ ಹಾಕಿ ಈಗಾಗಲೇ ಸಿದ್ಧ ಆಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅನ್ನ ಸಂತರ್ಪಣೆ ಆರಂಭ ಆಗತ್ತೆ. ಈಗಾಗಲೇ ಸಾಲುಗಟ್ಟಿ ನಿಂತಿದ್ದಾರೆ ಅಪ್ಪು ಅಭಿಮಾನಿಗಳು. ಅಭಿಮಾನದಿಂದ ಬಂದಿದ್ದಾರೆ ಸಾಕಷ್ಟು ಮಂದಿ. ಪವರ್ ಸ್ಟಾರ್ ಫ್ಯಾನ್ಸ್ಗೆ ಭಕ್ಷ್ಯ ಭೋಜನಗಳು ಸಿದ್ಧ ಆಗಿದೆ. ಸುಮಾರು 50,000 ಮಂದಿ ಅಪ್ಪು ಅಭಿಮಾನಿಗಳು ಬರುವ ನಿರೀಕ್ಷೆ ಇದೆ. ವೆಜ್ ನಾನ್ ವೆಜ್ ಎರಡೂ ಅಡುಗೆಗಳು ಕೂಡ ಸಿದ್ಧ ಆಗಿದೆ. ಬಾಳೆ ಎಲೆಯ ಊಟವನ್ನೇ ಹಾಕಬೇಕು ಅನ್ನುವಂತಹ ಬಯಕೆಯಿಂದ ರಾಜ್ ಕುಟುಂಬ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿದೆ. ಅರಮನೆ ಮೈದಾನದ ಅಂಗಳದಲ್ಲಿ ಈಗ ಗಮನಿಸ್ತಾ ಇದ್ದೀವಿ ಎಲ್ಲ ಸಿದ್ಧತೆಗಳಾಗಿರೋದನ್ನ. ಬಾಳೆ ಎಲೆ ಹಾಕಾಗಿದೆ, ನೀರಿನ ಬಾಟಲ್ಗಳನ್ನು ಕೂಡ ಇರಿಸಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಅನ್ನ ಸಂತರ್ಪಣೆ ಶುರುವಾಗಲಿದೆ. ನಾವು ಪುನೀತ್ ರಾಜ್ಕುಮಾರ್ ಅವರು 1964 ನಾನು ಹುಟ್ಟಿದ್ದು. ಪುನೀತ್ ರಾಜ್ಕುಮಾರ್ ಅವರು ನಾವೇ ಶಿವರಾಜ್ಕುಮಾರ್ಗೆ ರಿಲೇಷನ್ ಆಗಿ ಹೆಣ್ತಕ್ಕ ಬಂದಿದ್ರು ಮುದ್ದೆಗೆರಳು ಹಿಡಿಗ್ರೆ ಹಿಡಿದು. ಅವತ್ತು ಅವರು ನಾವಿಬ್ರು ಬಾಲಾಡಿದ್ದು ಚಲಿಸೋದ ಮೋಡ ಫಿಲಮ್ನಲ್ಲಿ ಬಾಲಾಡಬೇಕಾದ್ರೆ ಹೇಳಿದ್ರು. ಆಮೇಲೆ ನಾನು ಒಂದು ಸಿಂಗರು, ಪುನೀತ್ ಅವರು ಬಾಲ್ಯ ನಟಗಳನ್ನು ಮಾಡಿದ್ದಕ್ಕೆ ನನಗೆ ಭಾಳ ಒಂದು ದುಃಖ ಆಗ್ತಾ ಇದೆ. ಇವತ್ತಿನ ದಿವಸ ನಾನು ಹೇಳಬೇಕಂದ್ರೆ ಅವರಂಥ ದುಃಖ ನಮಗೆ ಸಲ್ಲದದು. ಅವರ ಆತ್ಮಿಕ ಶಾಂತಿ ಸಿಗಲಿ ಅಂತ ನಿಮ್ಮ ಹತ್ರ ನಾನು ಕೈ ಮುಗ್ ಹಾಡು ಹೇಳ್ತೀನಿ ಅಂತ ಅಂದರೆ ಪುನೀತ್ಗೋಸ್ಕರ ಯಾವ ಹಾಡು ಹೇಳ್ತೀರಾ? ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರಿಗೆ, ಹೆಣ್ಣಿನ ಜನ್ಮ ಕಳಿಯವರಿಗೆ, ಮಣ್ಣಿನ ಮಮತೆ ಮರಿಯವರಿಗೆ, ಭೂಮಿ ಎಂದು ಜನಬಾರ ಎನ್ನುವುದಿಲ್ಲ, ತಾಯಿ ಎಂದು ಪುನೀತನ ಮರೆಯುವುದಿಲ್ಲ. ಇದ್ದ ಸತ್ತ ಹಾಗೆ ಮಗುವ ಬಿಟ್ಟ ತಾಯಿ, ತಾಯಿಗಿಂತ ಇಲ್ಲಿ ದೊಡ್ಡದಿಲ್ಲ ತಾಯಿ. ಸೀತಾ ಮಾತೇ ಸ್ಥಾನ ಗಂಡನು ಅನುಕರಿಸಿದರೆ, ಗಂಡ ಹೆಂಡತಿ ನೆಂಟು ಬ್ರಹ್ಮ ಹಾಕಿದ ಗಂಟು, ಹುಟ್ಟು ಸಾವಿನ ನೆಂಟು. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.